ಓಕೆ, ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡೋಣ ಏನು ಅಂತ. ಕಾವೇರಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ರೌಡಿ ಶೀಟರ್ಗಳನ್ನ ವಶಕ್ಕೆ ಪಡೆಯಲಾಗಿದೆ. ಇದು ಕಟ್ಟೆಚ್ಚರ, ಕೆಂಗೇರಿ, ವಿಜಯನಗರ, ಬ್ಯಾಟರಾಯನಪುರ, ಹೆಗ್ಗನಹಳ್ಳಿ, ರಾಜಗೋಪಾಲ್ ನಗರ ಸೇರಿದಂತೆ ಹಲವು ಕಡೆಗಳಲ್ಲಿ ರೌಡಿ ಶೀಟರ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಕಳೆದ ಬಾರಿ ಕಾವೇರಿ ವಿಷಯ ಏನ್ ನಡೆದಿತ್ತು, ಗಲಾಟೆ, ಆ ಸಂದರ್ಭದಲ್ಲಿ ಅದನ್ನ ಮುಂದಿಟ್ಕೊಂಡು ಗಲಭೆಯನ್ನ ನಡೆಸಿದ್ದ ಆರೋಪ ಇವರ ಮೇಲಿತ್ತು. ಹಾಗಾಗಿ ರೌಡಿ ಶೀಟರ್ಗಳನ್ನ ಈಗ ವಶಕ್ಕೆ ಪಡೆದಿದ್ದಾರೆ ಬೆಂಗಳೂರಿನಲ್ಲಿ ಪೊಲೀಸರು. ಕಾವೇರಿಗೋಸ್ಕರ ಏನು ಇವತ್ತು ತೀರ್ಪು ಬರುತ್ತೆ, ಆ ಕಾವೇರಿ ತೀರ್ಪಿಗೆ ಏನಾದರೂ ಒಂದು ರೀತಿಯಾಗಿ ವಿರೋಧ ಬಂದ್ರೆ ಗಲಭೆಗಳಾಗಬಹುದು, ರೌಡಿ ಶೀಟರ್ಗಳು ಇನ್ನೊಂದಿಷ್ಟು ಗಲಭೆಗಳನ್ನ ಮಾಡಬಹುದು ಅನ್ನೋ ಕಾರಣಕ್ಕೋಸ್ಕರ ಮುನ್ನೆಚ್ಚರಿಕೆಯಾಗಿ ಕಟ್ಟೆಚ್ಚರ ವಹಿಸೋಕ್ಕೋಸ್ಕರ ರೌಡಿ ಶೀಟರ್ಗಳನ್ನ ವಶಕ್ಕೆ ಪಡೆದಿದ್ದಾರೆ. ಅಂದ್ರೆ ಕಳೆದ ಬಾರಿ ಬೆಂಕಿ ಗಿಂಕಿ ಎಲ್ಲ ಹಚ್ಚಿದ್ರೆ ವಿಚಾರ ಇದನ್ನೇ ಇಟ್ಕೊಂಡು, ಬರೀ ಕಾವೇರಿ ಗಲಾಟೆ ಅನ್ನೋದನ್ನ ಇಟ್ಕೊಂಡು ತಮ್ಮ ಬೇಳೆಕಾಳು ಬೇಯಿಸ್ಕೊಳ್ಳೋದಕ್ಕೆ ಅಂತನ್ಬಿಟ್ಟು ಅವರೆಲ್ಲ ಏನೇನೋ ಗಲಾಟೆಗಳೆಲ್ಲ ಮಾಡಿದ್ರು, ಅದಕ್ಕೋಸ್ಕರ ಮುನ್ನೆಚ್ಚರಿಕೆ ಕ್ರಮವಾಗಿ ಇವಾಗ ಆ ರೌಡಿ ಶೀಟರ್ಗಳನ್ನೆಲ್ಲ ವಶಕ್ಕೆ ಪಡ್ಕೊಂಡಿದ್ದಾರೆ. ಒಳ್ಳೇದಲ್ವಾ ಇದು? ಒಳ್ಳೆ ಡೆವಲಪ್ಮೆಂಟ್ ಖಂಡಿತ. ಯಾಕೆಂತಂದ್ರೆ ಹೇಳಕ್ಕಾಗಲ್ಲ, ಯಾವಾಗ ಆ ಕಳಸಾರ್ಥಿ ಅಂತೂ ಯಾವ್ಯಾವ್ದು ಸಿಕ್ಕಿದ ವೆಹಿಕಲ್ ಗಳಿಗೆಲ್ಲ ಬೆಂಕಿ ಹಚ್ಚಿಬಿಟ್ಟಿದ್ರು, ಸಿಕ್ಕದವನ್ನೆಲ್ಲ ಇಳಿಸಿ ಇಳಿಸಿ ಹೊಡೆದಿದ್ರು. ಅವನ್ ತಮಿಳ್ನಾಡವನು, ಆಂಧ್ರದವನು, ಕೇರಳದವನು, ಒಟ್ಟಿನಲ್ಲಿ ಟಿ ಎನ್ ಅಂತಕ್ಕಂಥ ರಿಜಿಸ್ಟ್ರೇಷನ್ ಗಾಡಿ ಕಂಡ ತಕ್ಷಣ ಬೆಂಕಿ ಹಚ್ಚೋದು. ಸೊ ಇದನ್ನ ಅವಾಯ್ಡ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಸರ್ತಿ ತೆಗೆದುಕೊಂಡಿರ್ತಕ್ಕಂಥ ಮುನ್ನೆಚ್ಚರಿಕೆ ಇದು. ಯಾರಿಗೆ ಗೊತ್ತು, ಬೆಂಗಳೂರಲ್ಲಿ ತಮಿಳ್ನಾಡಿನ ಇರುವಂತಹ ಜನನೂ ಇಲ್ಲಿದ್ದಾರೆ, ಅವ್ರಿಗೆ ಆ ಕೋಪ ಬಂದ್ಬಿಟ್ಟು ಇಲ್ಲೂ ಕೂಡ ಬೆಂಕಿ. ಇಟ್ಸ್ ವೆರಿ ಗುಡ್ ಮೂವ್, ಇಟ್ಸ್ ವೆರಿ ಗುಡ್ ಮೂವ್. ಆಗ್ಲಿ, ಒದ್ದಿರೋ ತನಕ ತಡೆಯೋಣ, ಆಮೇಲೆ ಬೇಕಾದ್ರೆ ಪರಿಸ್ಥಿತಿ ಹತೋಟಿಗೆ ಬಂದ್ರೆ ಬೇಡ ಅಂತಕ್ಕಂಥದ್ದು. ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದ್ದೇವೆ. ಪ್ರಕಾರ ಹೊಸೂರಿಗೆ ಬಸ್ಗಳು ಹೋಗ್ತಾ ಇದೆ, ಕಾವೇರಿ ತೀರ್ಪು ನೋಡಿಕೊಂಡು ಬಸ್ಗಳ ಓಡಾಟವನ್ನು ಸ್ಥಗಿತಗೊಳಿಸೋದಾಗಿ ನಿರ್ಧರಿಸ್ತೀವಿ ಅಂತ ಪಬ್ಲಿಕ್ ಟಿವಿಗೆ ಗೃಹ ಸಚಿವ ರಾಮಲಿಂಗಾರೆಡ್ಡಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾವೇರಿ ತೀರ್ಪನ್ನು ಆಧರಿಸಿ ಬಸ್ ಸಂಚಾರ ಸ್ಥಗಿತ ಮಾಡೋ ಸಾಧ್ಯತೆ ಕೂಡ ಇದೆ. ಆದರೆ ಬಾರ್ಡರ್ ಅಂದ್ರೆ ಗಡಿ ಜಿಲ್ಲೆಗಳೇನಿದೆ, ಚಾಮರಾಜನಗರ ಮತ್ತು ಮೈಸೂರು, ಇಲ್ಲೆಲ್ಲ ಈಗಾಗಲೇ ನಮ್ಮ ರಿಪೋರ್ಟರ್ ಮಾಹಿತಿ ಕೊಟ್ಟಂತೆ ಈಗಾಗಲೇ ಬಸ್ಗಳ ಸಂಚಾರವನ್ನು ನಿರ್ಬಂಧಿಸಿದ್ದಾರೆ. ಇದು ಪೊಲೀಸರು ಬೇಕು ಅಂತ ನಿರ್ಬಂಧಿಸಿರೋದಲ್ಲ, ಅವರೇ ಸ್ವಯಂ ಇಚ್ಛೆಯಿಂದ ಏನು ಅನಾಹುತಗಳಾಗಬಾರದು ವೆಹಿಕಲ್ಗಳಿಗೆ ಅಂತ ಬಸ್ಸನ್ನು ನಿಲ್ಲಿಸಿದ್ದಾರೆ.